ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ನಾನು ಫಸ್ಟ್ ಏನು ಹೇಳೋದು ಗೊತ್ತಾ, ಚೆನ್ನಾಗಿ ಊಟ ಮಾಡಿ ಅಂತ. ಸೊ ಇಲ್ಲಿ ಬಹಳ ಜನ ವೆಯ್ಟ್ ಲಾಸ್ ಮಾಡಬೇಕು ಅಂತ ಮಾರ್ನಿಂಗ್ ಮೀಲ್ಸ್ನ ಸ್ಕಿಪ್ ಮಾಡ್ತಾ ಇರ್ತಾರೆ, ಮಧ್ಯಾಹ್ನ ಊಟನ ಕಡಿಮೆ ಮಾಡ್ತಾ ಇರ್ತಾರೆ, ರಾತ್ರಿ ಕೂಡ ಊಟ ಕಡಿಮೆ ಮಾಡ್ತಾ ಇರ್ತಾರೆ. ಆದರೆ ರಿಯಾಲಿಟಿ ಏನಾಗುತ್ತೆ ಗೊತ್ತಾ, ನೀವು ಬಹಳ ಕಡಿಮೆ ತಿನ್ನೋದ್ರಿಂದ ನಿಮಗೆ ಫಸ್ಟ್ ಎನರ್ಜಿ ಲೆವೆಲ್ ಡೌನ್ ಆಗುತ್ತೆ, ಜೊತೆಗೆ ನಿಮ್ಮ ಕ್ರೇವಿಂಗ್ಸ್ ಇಂಪ್ರೂವ್ ಆಗುತ್ತೆ, ಮತ್ತೆ ನಿಮ್ಮ ಮಸಲ್ಸ್ ಕೂಡ ಲಾಸ್ ಆಗುತ್ತೆ. ಇದರಿಂದ ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ಫ್ಯಾಟ್ ಲಾಸ್ ಅನ್ನೋದು ಸ್ಲೋ ಆಗುತ್ತೆ. ನೋಡಿ, ಫ್ಯಾಟ್ ಲಾಸ್ ಮಾಡಬೇಕು ಅಂದ್ರೆ ಕಡಿಮೆ ಊಟ ಮಾಡೋದಲ್ಲ, ನಿಮ್ಮ ಬಾಡಿಗೆ ಬೇಕಾಗಿರುವಷ್ಟು ಪ್ರೋಟೀನ್ ಆಗಿರ್ಬೋದು, ಕಾರ್ಬ್ಸ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ಇದನ್ನ ಒಂದು ಕ್ಯಾಲರಿ ಡೆಫಿಸಿಟ್ ಒಳಗಡೆ ನೀವು ತಗೊಂಡ್ರೆ ರಿಸಲ್ಟ್ ನ ಅಚೀವ್ ಮಾಡ್ಬೋದು. ಸೊ ನೀವು ಯಾವಾಗ ಸಸ್ಟೈನಬಲ್ ಡಯಟ್ ನ ಫಾಲೋ ಮಾಡ್ತೀರಾ ಅವಾಗ ನಿಮಗೆ ರಿಸಲ್ಟ್ ಬರುತ್ತೆ, ಅದನ್ನ ಲಾಂಗ್ ಟರ್ಮ್ ಕೂಡ ನೀವು ಮೇಂಟೈನ್ ಮಾಡ್ತೀರಾ. ಸೊ ನೀವು ಕೂಡ ಕಡಿಮೆ ಊಟ ಮಾಡ್ಕೊಂಡು ವೆಯ್ಟ್ ಲಾಸ್ ಟ್ರೈ ಮಾಡ್ತಾ ಇದ್ದೀರಾ ಅಂದ್ರೆ ಜಸ್ಟ್ ಫುಡ್ ಅಂತ ಕಮೆಂಟ್ ಮಾಡಿ.